ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಹೊಲವೊಂದರಲ್ಲಿ ನಾನು ಇದೀನಿ. ಈಗ ಹೊಲವನ್ನ ಉಳುಮೆ ಮಾಡುವಂತ ಕಡೆಗೆ ಬಂದೆ. ಸರ್, ಈ ಬಾರಿ ಹೇಗಿದೆ ನಿಮ್ಮ ಶ್ರೀನಿವಾಸಪುರದಲ್ಲಿ ರಾಜಕಾರಣ? ಸರ್, ಈ ಬಾರಿ ನಮಗೆ ರಮೇಶ್ ಕುಮಾರೇ ಬರಬೇಕು. ರಮೇಶ್ ಕುಮಾರೇ ಬರ್ತಾರೆ, ಯಾಕೆ? ಸರ್, ನಮಗೆ ಪ್ರತಿಯೊಂದಕ್ಕೂ ಅನುಕೂಲ ಮಾಡ್ತಾರೆ. ನಾವು ಅವತ್ತಿಂದನೂ ಕಾಂಗ್ರೆಸ್ ಅನ್ನೇ ಸರ್. ಕಾಂಗ್ರೆಸ್? ಹೌದು ಸರ್. ಬರೀ ಈ ಬಾರಿ ವೆಂಕಟ ಶಿವರೆಡ್ಡಿ ಅವ್ರ ಕಡೆಗೆ ಒಲವಿದೆ ಅಂತ ಕೆಲವರು ಹೇಳ್ತಾರೆ. ಸರ್, ಅದೇನೋ ಗೊತ್ತಿಲ್ಲ, ಜನ ಹೇಳ್ಬೋದು. ಬಹುಮತ ಆಗಿ ಗೆಲ್ಲೋದೆ ರಮೇಶ್ ಕುಮಾರ್ ಅವರು. ರಮೇಶ್ ಕುಮಾರ್ ಅವರ? ಹೌದು, ಎರಡು ಬಾರಿ ಗೆದ್ದಿದ್ದಾರೆ. ಹೌದು ಸರ್. ಹಾಗಾಗಿ ವೆಂಕಟ ಶಿವರೆಡ್ಡಿ ಅವರಿಗೆ ಸಿಂಪತಿ ಇದೆ ಅಂತಾರೆ. ಸಿಂಪತಿ ಇದೆ ಸರ್, ಕರೆಕ್ಟ್ ಹೇಳ್ತಾರೆ, ಜನ ಹೇಳ್ಬೋದು. ಇವಾಗ ನೀರು ಕೆಸುವಲ್ಲಿ ಎಷ್ಟೋ ಕೆಳಗಡೆ ಹೋಗ್ಬಿಟ್ಟಿತ್ತು ನೀರು. ಬಟ್ ಏನಂದ್ರೆ ಈಗ ಒಂದು 200 ಅಡಿಯಲ್ಲಿ ನೀರು ಐತೆ ಸರ್. ತುಂಬಾ ರೈತರಿಗೆ ಎಷ್ಟು ಅನುಕೂಲ ಆಗಿದೆ. ರೈತರಿಗೆ ಅನುಕೂಲ ಆಗಿದೆ. ಹೌದು ಸರ್. ಕೆಸುವಲ್ಲಿ ನೀರು ರಮೇಶ್ ಕುಮಾರ್ ಕೈ ಹಿಡಿಯುತ್ತೆ ಅಂತೀರಾ? ಹೌದು ಸರ್, ಹಿಡಿತು. ಈ ಬಾರಿ ನಿಮ್ಮ ಶ್ರೀನಿವಾಸಪುರದಲ್ಲಿ ಯಾರ ಕಡೆಗೆ ಒಲಿವಿದೆ ಸರ್ ರಾಜಕೀಯವಾಗಿ ಗೆಲುವು ಯಾರಿಗೆ ಆಗ್ಬೋದು? ರಾಜಕೀಯವಾಗಿ ವೆಂಕಶಿವರೆಡ್ಡಿಗಿದೆ ಸರ್. ಹೌದು, ಯಾಕೆ ಅವರಿಗೆ? ಅವರು 2 ಬಾರಿ ಸೋತಿದ್ರು. ಒಳ್ಳೆ ಜನ, ಜನ ಜೊತೆ ಚೆನ್ನಾಗಿ ಬೆರೀತಾರೆ. 10 ವರ್ಷದಿಂದ ಏನು ಅಷ್ಟೊಂದೇನು ಅಭಿವೃದ್ಧಿ ಏನಾಗಿಲ್ಲ. ಯಾವುದೋ ಕೆ ಸಿ ವ್ಯಾಲಿ ನೀರು ಇನ್ನೊಂದು ಸಂಘಗಳು ಅಂತ ಹೇಳ್ಕೊಂಡು ಕಾಲ ಹಾಕಿದ್ರೆ ಹೊರತು ಬೇರೆ ಅಭಿವೃದ್ಧಿ ಇಲ್ಲ. ಆ ಒಂದಿದ್ರಲ್ಲಿ ವೆಂಕಶಿವರೆಡ್ಡಿಗೆ ಸರಿ ಒಲವಿದೆ. ರಮೇಶ್ ಕುಮಾರ್ ಅವರು ಕೆಲಸ ಮಾಡಿದ್ರು, ಕೆ ಸಿ ವ್ಯಾಲಿ ನೀರು ತಂದ್ರು ಅನ್ನೋದು ಸಾಕಷ್ಟು ಜನ ಹೇಳ್ತಾರೆ. ಅದನ್ನೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ನಾವು ನೀರೇ ತಂದಿದ್ರಿ, ಇನ್ನೊಂದು ಸಾಲ ಕೊಟ್ಬಿಟ್ಟಿದ್ವಿ ಅಂತ ಎರಡನ್ನೆಲ್ಲ ಹೇಳ್ಕೊಂಡು ಬೇರೆ ಏನಿಲ್ಲ, ಬೇರೆ ಯಾವುದರಲ್ಲೂ ಏನು ಇಂಪ್ರೂವ್ ಇಲ್ಲ. ತಾವೇನಂತೀರಿ ಯಜಮಾನ್ರೆ, ಯಾರಿಗಿದ್ದೀರಿ ಸರಿ ರಾಜಕೀಯವಾಗಿ ಅವಕಾಶ? ಸರ್, ವೆಂಕಟಶಿವರೆಡ್ಡಿ ಅವರೇ. ಯಾಕೆ ಅವರು? ಹೌದು, ನಮಗೆ ಅವರಂದರೆ ತುಂಬ ಇಷ್ಟ. ನಾವು ಏನಾದರೂ ಹೋದರೆ ನಮಗೆ ಒಂದು ಬೆಲೆ ಕೊಡ್ತಾರೆ, ಒಂದು ಅವಶ್ಯಕತೆ ಏನಾದರೂ ಮಾಡಿಕೊಡು ಅಂದರೆ ಮಾಡಿಕೊಡ್ತಾರೆ. ನಾವು ಅವತ್ತಿನಿಂದನೂ ಅವ್ರನ್ನೇ ಯೂಸ್ ಮಾಡ್ತೀವಿ ಸರ್. ಓಕೆ, ಬೇರೆಯವರಿಗೆಲ್ಲ ಅಷ್ಟೊಂದು ಇದಲ್ಲ ಸರ್. ರಮೇಶ್ ಕುಮಾರ್ ಸ್ಪನ್ಸ್ ಅಲ್ವಾ? ಸ್ಪನ್ಸ್ ಅದೇ, ಅವ್ರು ನಮ್ಮನ್ನೂ ಪನ್ಸ್ ಅಲ್ಲ, ನಾವು ಅವ್ರನ್ನೂ ಪನ್ಸ್ ಅಲ್ಲ. ರಮೇಶ್ ಕುಮಾರ್ ನಿಮಗೆ ಸ್ಪನ್ಸ್ ಅಲ್ಲ, ನೀವು ಅವ್ರಿಗೆ ಸ್ಪನ್ಸ್? ಏ, ಮೊದಲಿಂದ ಹಾಗೇನಾ? ಹೌದು ಸರ್, ಬದಲಾವಣೆ ಇದೇ ಆಗರಿ ಬಾರಿ ಕ್ಷೇತ್ರದಲ್ಲಿ. ಹೌದು ಸರ್. ಹೇಗಿದೆ ಈ ಬಾರಿ ಶ್ರೀನಿವಾಸಪುರದಲ್ಲಿ ಎಲೆಕ್ಷನ್? ಹೇಗಿದೆ ನಮ್ಮ ಕೇಂದ್ರ ಸ್ವಾಮಿ? ಹಾಂ, ಯಾರ ಕಡೆ ಇದೆ ಬಲ್ವು? ಹಾಂ, ರಮೇಶ್ ಕುಮಾರ ವೆಂಕಟ ಶಿವರೆಡ್ಡಿನ? ಯಾರೈತೋ, ಯಾರಿಗೆ ಗೊತ್ತು? ಹಾಂ, ಯಾರಿಗಿದ್ರೆ ಅನುಕೂಲ? ಹಾಂ, ಅನುಕೂಲ ಯಾರಿಗೆದ್ರೂ ಒಂದೇ ಅಲ್ಲ. ಯಾಕೆ? ಏನು ಯಾಕೆ? ಯಾರೇನು ಮಾಡ್ತಾರೆ? ಯಾರೇನು ಮಾಡಲ್ಲ. ಹಾಂ, ಏನು ಮಾಡ್ಕೊಡ್ತಾರೆ ಹೇಳ? ಬಡವ್ರಿಗೇನು ಮಾಡ್ಕೊಡಲ್ಲ, ಇರೋರ್ಗೆ ಮಾಡ್ತಾರೆ. ಹಾಂ, ಅದಕ್ಕೆ ನಿಮ್ಮ ಒಲವು ಯಾರ ಕಡೆಗೆ? ನಿಮ್ಮ ಒಲವು ಯಾರ ಕಡೆಗೆ? ಯಾರಿಗೋ ಒಬ್ಬರಿಗೆ ಆಗುತ್ತದೆ. ಈಗ ನಾನು ಇಲ್ಲಿ ಚೆಂಡು ಹೂವನ್ನು ಕುಯ್ತಾ ಇದ್ದಂಥ ಮಹಿಳೆಯರಿಗೆ ವಿಶ್ರಾಂತಿಯನ್ನು ಪಡಿತಾ ಇದ್ರು. ಮಹಿಳಾ ಮತದಾರರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಕೇಳಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಅಮ್ಮ ನಮಸ್ಕಾರ. ಈ ಬಾರಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಬೋದಮ್ಮ? ನಮ್ಗ ಇವರು ಯಾರು ಹೇಳಿ? ರಮೇಶ್ ಕುಮಾರ ವೆಂಕಟ ಶಿವರೆಡ್ಡಿನ? ಶಿವರೆಡ್ಡಿ. ವೆಂಕಟ ಶಿವರೆಡ್ಡಿ. ಯಾಕೆ ವೆಂಕಟ ಶಿವರೆಡ್ಡಿನ ಗೆಲ್ತಾರೆ? ಏನೋ ಜನ ಚೆನ್ನಾಗ ಇವ್ರೆ ಅಂತೇಳಿ ಗೆಲ್ಬೋದು ಅಂತ ನನಗೆ ಅನಿಸ್ತದೆ ಸರ್. ನಿಮಗೆ ಅನಿಸ್ತದೆ? ಓಕೆ. ರಮೇಶ್ ಕುಮಾರ್ ಕೆಲಸ ಮಾಡ್ಲಿಲ್ವಾ? ಮಾಡ್ತಾರ, ಅವರು ಮಾಡ್ತಾರ, ಇವರು ಮಾಡ್ತಾರ. ನಮಗಿರೋದು ಹಂಗೆ ಇದು, ಅವರು ಇದು ಮಾಡ್ತಾರ ಇಲ್ಲ ಅಂತ ಹೇಳಿಲ್ಲ ನಾವು. ಆದ್ರೂ ಇವ್ರಿಗೆ ಒಲವಿದೆ. ಓಕೆ, ಹಾಗಾದ್ರೆ ಈ ಸರಿ ಗೆಲ್ತಾರ? ಎಲ್ರೂ ಯಾರು ಗೆದ್ರು ನಮ್ಗೇನು ಕೂಲಿ ಮಾಡೋ ತಪ್ಪಾಗ್ಬಿಡ್ತದ? ಮಾಡೇ ಮಾಡ್ಬೇಕಲ್ಲ. ನೀವು ಕೂಲಿ ತಪ್ಪಿಸುವಂತವ್ರು ಯಾರು ಬರ್ಬೇಕು ಅಂತ ಬಯಸ್ತೀರಿ? ಏನ್ ಆಧಾರ? ಅದೇ ಯಾರನ್ನ ಗೆಲ್ಸಿದ್ರು ನಮ್ಗೇನು ಆಧಾರವಿಲ್ಲ ಸರ್. ಏನ್ ಕೂಲಿ ಮಾಡೋ ತಪ್ಪಾಗೈತೆ ನಮ್ಕ? ಏನು ತಪ್ಪಾಗಿಲ್ಲ. ನಿಮ್ದು ಆಯ್ಕೆ ಪಕ್ಷನ ವ್ಯಕ್ತಿನ? ಈ ಸರಿ ಪಕ್ಷಕ್ಕೆ ಓಟ್ ಹಾಕೋದ ನೀವು ಅಥವಾ ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ? ವ್ಯಕ್ತಿ ನೋಡಿ ಹಾಕೋದು ಓಟ. ವ್ಯಕ್ತಿ ನೋಡಿ ಹಾಕೋದು. ಈ ಬಾರಿ ನಿಮ್ಮ ಆಯ್ಕೆ ವ್ಯಕ್ತಿ ಯಾರು? ಯಾರು ಅಂತ ಹೇಳಕ್ ಸ, ನಾವಿಬ್ರಿಗೂ ಯಾರೋ ಮನೆಯಾಗಿರೋರು ಇಬ್ಬರಿಬ್ರು ಹಾಕ್ತೀರಿ. ಇಬ್ಬಿಬ್ರು ಹಾಕ್ತಾರೆ, ಹಂಚ ಹಾಕ್ಬಿಡ್ತಾರೆ. ಇರ್ಲಿ, ಅತ್ಲಾಗ ಅವ್ರಿಗೆ ಎರಡು, ಇವ್ರಿಗೆ ಎರಡು. ನೀವು ಬುದ್ಧಿವಂತರಿದ್ದೀರಂಗಾರೆ, ಯಾರಿಗೂ ಮೋಸ ಮಾಡಲ್ಲ. ಮೋಸ ಮಾಡೋದು ಬೇಡ. ಇಲ್ಲ, ಒಬ್ರು ಅವ್ರಿಗೆ ಹಾಕ್ತಿರಿ, ಇಬ್ರು ಇವ್ರಿಗೆ ಹಾಕ್ತಿರಿ. ಹಂಗೆ ನೀವ್ ಹೇಳಿ ಅಮ್ಮ, ಹೆಂಗಿದೆ ಅಮ್ಮ ಈ ಸರಿ ಶ್ರೀನಿವಾಸ? ನಾವು ಅಷ್ಟೇ ಸರ್. ಏನು ಶ್ರೀನಿವಾಸದಾಗ ಇಬ್ರು ಇದಾರಲ್ಲ, ಅವ್ರಿಗೂ ಎರಡು, ಇವ್ರಿಗೆ ಎರಡು ಹಾಕ್ತಿರಿ. ನಮ್ ಕಷ್ಟ ನೋಡಿ, ಬಿಸಿಲಲ್ಲಿ ಮಾಡ್ಬೇಕು, ಮಾಡ್ತಿರ್ಬೇಕು ನಾವು. ಅವ್ರನ್ನ ಗತ್ಲಿ ಇವ್ರನ್ನ ಗತ್ಲಿ, 4 ಕೋಟಿಯಿಂದ ಮನೇಲಿ ಎರಡು ಅವ್ರಿಗೆ ಹಾಕ್ತಿರಿ, ಎರಡು ಇವ್ರಿಗೆ ಹಾಕ್ತಿರಿ ಅಷ್ಟೇ. ಇಬ್ರಿಗೂ ಹಂಚ ಹಾಕ್ಬಿಡ್ತೀರಿ? ಹಂಚ ಹಾಕ್ಬಿಡ್ತೀರಿ. ಬೇರೆ ಮೂರನೇವ್ರಿಗೆ ಅವಕಾಶ ಇಲ್ವಾ? ಇಲ್ಲ. ಯಾಕೆ ಅವ್ರಿಬ್ರೇ ಫೈಟ್ ಮಾಡ್ತಾರೆ, ಬೇರೆ ಯಾಕೆ ಬರಲ್ಲ? ಕಾಂಗ್ರೆಸ್ ಗೆದ್ರೂ ಸಹಾಯ ಇದೆ, ಜೆ ಡಿ ಎಸ್ ಗೆದ್ರೂ ಸಹಾಯ ಇದೆಯಲ್ಲ. ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಬಿಡೋಕ್ಕಾಗಲ್ಲ, ಆಯ್ತಾ? ಅವರು ಸಹಾಯ ಮಾಡವ್ರೆ, ಇವರು ಸಹಾಯ ಮಾಡವ್ರೆ. ಎರಡೊಟ್ಟು ಅವ್ರಿಗೆ ಕೊಡೋಣ, ಎರಡೆಟ್ಟು ಇವ್ರಿಗೆ ಕೊಡೋಣ, ಅಷ್ಟು ಇದೆ ನಮ್ಮ ಮನಸ್ಸಿನಲ್ಲಿ. ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಬದುಕು, ಗ್ರಾಮೀಣ ಜನರ ಮನಸ್ಸು ಏನಿದೆ ಅನ್ನೋದು ತಿಳಿಯುವ ಪ್ರಯತ್ನ ನಮ್ದೀಗ. ಯಜಮಾನ್ ನಮಸ್ಕಾರ. ಈ ಬಾರಿ ಎಲೆಕ್ಷನ್ ಹೇಗಿದೆ ಸರ್, ಯಾರ ಕಡೆಗಿದೆ ಒಲವು, ಟ್ರೆಂಡ್? ಸರ್,
ಕಾಂಗ್ರೆಸ್ ಜೆ ಡಿ ಎಸ್ ಫೈಟ್ ಐತೆ ಸರ್. ಫೈಟ್ ಅದೇ ಅವರೇ ಇಬ್ರು ಇಲ್ಲಿ ಬೇರೆ ಯಾರು ಇಲ್ಲ ಇದ್ರು ನಡೆಯಲ್ಲ ಬಿಜೆಪಿ ಬರಲ್ಲ ಜೆ ಡಿ ಎಸ್ ಕಾಂಗ್ರೆಸ್ ಫೈಟ್. ನೀವೇನಂತ ರಾಜ್ಮಾಡ್ರೆ? ನಾವು ಅದೇ ಹೇಳೋದು, ಎರಡು ಸಾರಿ ರಮೇಶ್ ಕುಮಾರ್ ಬಂದಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ನೀರಾವರಿ ಮಾಡಿದ್ದಾರೆ, ಅದು ಒಳ್ಳೆ ಶಾಶ್ವತ ಕೆಲಸ ಅದು. ಈ ಸಾರಿ ಯಂಕ್ಷುವ ರೆಡ್ಡಿ ಏನೋ ಬರೋದು ಗ್ಯಾರಂಟಿ ಇಲ್ಲ ಅನ್ಸುತ್ತೆ. ಗ್ಯಾರಂಟಿ ಇಲ್ಲ ಇಲ್ಲ, ಯಾಕಂದ್ರೆ ಹತ್ತು ವರ್ಷದ ಕೆಲಸ ಹಿಡಿತಾರೆ, ಹಿಡಿತಾರೆ. ಇದು ಶಾಶ್ವತ ಕೆಲಸ ಮಾಡಿರೋದು ರಮೇಶ್ ಕುಮಾರ್, ಅದ್ರ ಬಗ್ಗೆ ಜನ ಡಿಪೆಂಡ್, ಅದು ಜನ ಡಿಪೆಂಡ್. ಇದು ಇಲ್ಲ ರೈತಾಪಿ ಜನರ ಅಭಿಪ್ರಾಯ ಅಂದ್ರೆ ರಮೇಶ್ ಕುಮಾರ್ ಅವರ ಕಡೆಗೂ ಕೂಡ ಒಲವಿದೆ ಅನ್ನುವಂಥದ್ದು ಕೊನೆಗೆ ಹೇಳೋಕ್ಕೂ ಆಗಲ್ಲ, ಯಾಕಂದ್ರೆ ಬೇರೆ ಜನ ಏನ್ ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ ಅನ್ನುವಂಥ ಮಾತು ಕೂಡ ಹೇಳ್ತಾ ಇದ್ದಾರೆ. ನೋಡೋಣ, ಇದು ಒಂದು ಮಿಶ್ರವಾದ ಅಭಿಪ್ರಾಯ ಕೂಡ ವ್ಯಕ್ತ ಆಗಿದೆ. ಇನ್ನು ಬೇರೆ ಕಡೆಯಲ್ಲಿ ಇನ್ನೇನೇನು ಅಭಿಪ್ರಾಯ ವ್ಯಕ್ತಪಡಿಸಲು ಕೂಡ ಹೋಗಿ ತಿಳ್ಕೊಳ್ಳೋಣ. ಶ್ರೀನಿವಾಸ್ಪುರ ವಿಧಾನಸಭಾ ಕ್ಷೇತ್ರದ ಮತ್ತೊಂದು ಕಡೆಗೆ ನಾವೀಗ ಬಂದಿದ್ದೀವಿ. ಇಲ್ಲೂ ಕೂಡ ಸಾಕಷ್ಟು ಹಿರಿಯರು ಕೂತಿದ್ದಾರೆ ಹಳ್ಳಿ ಕಟ್ಟೆಬಡದಲ್ಲಿ. ನೋಡೋಣ, ಅವ್ರನ್ನು ಕೂಡ ಮಾತಾಡ್ಸೋಣ ಈಗ ಏನಂತಾರೆ. ಯಜಮಾನ್ರೆ ನಮಸ್ಕಾರ. ಯಾರಿಗೆ ಒಲವಿದೆ ಸರ್, ರಮೇಶ್ ಕುಮಾರ ವೆಂಕಟ ಶಿವರೆಡ್ಡಿನ? ಯಾರಿಗಿದೆ? ಅವ್ರೊಂದ್ಸಾರಿ ಬರ್ತಾ ಇದ್ರು, ಈ ಸಾರಿ ಯಾರು ಎರಡು ಸಾರಿ ರಮೇಶ್ ಕುಮಾರ್ ಬಂದವ್ರೆ, ಈ ಸಾರಿ ಏನು ಬರ್ತಾರ ನೋಡೋಣ. ತಾವೇನಂತೀರಿ ಯಜಮಾನ್ರೆ, ಯಾರಿಗೆ ಅವಕಾಶ ಇದೆ ಸರಿ? ಯಾರು ಕೇಳ್ತೀವಿ ಸರ್ ಅವಕಾಶ? ಯಾರು ಹಣ್ಣ ಬರೋದು, ಯಾರೈತೆ ನಾವು ಹೇಳೋಕ್ಕಾಗ್ತದ? ಹೇಳೋಕ್ಕಾಗಲ್ಲ. ಯಾರು ಬರ್ತಾರೆ ಫೈಟ್? ಯಾರ್ಯಾರಿಗೆ? ಯಾರು ಯಂಕ್ಷುವ ರೆಡ್ಡಿ ಕೈದೆ, ರಮೇಶ್ ಕುಮಾರ್ ಕೈದೆ, ಯಾರು ಬರ್ತಾರೋ ಅವರಿಬ್ಬರನ್ನ ಬೇರೆ ಯಾರು ಇದಾರ? ಬೇರೆ ಯಾರಿಲ್ಲ. ಬೇರೆ ಯಾರಿಲ್ಲ? ಯಾರಿಲ್ಲ. ಅವರಿಬ್ಬರಿಗೆ ಫೈಟ? ಹಾಂ. ಯಾಕೆ ಹಂಗೆ ಅವರಿಬ್ಬರೇ ಬೇರೆ ಯಾರು? ಯಾಕಂದ್ರೆ ನಾವು ಗೆಲ್ಲಬೇಕಂತ ಅವರು ಗೆಲ್ಲಬೇಕಂತ ಇವರು. ನೀವು ಬೇರೆ ಯಾರನ್ನ ಆಯ್ಕೆ ಬರೋಕೆ ನೋಡೇ ಇಲ್ಲ ಇದುವರೆಗೆ? ಯಾರಿಲ್ಲ. ಯಾರು ಅವರಿಬ್ಬರು? ಅವರಿಬ್ಬರಲ್ಲಿ ಯಾರ ಕಡೆ ಸ್ವಲ್ಪ ಅವಕಾಶ ಜಾಸ್ತಿ ಇದೆ? ಯಾರಿಗೆ ಹಂಗೆ ಹೇಳ್ತೀವಿ, ಎಲ್ಲ ಈಕ್ವಲ್ ಆಗವ್ರೆ. ಇಕ್ಕೋಲ್ ಇದಾರೆ? ಯಾರು ಅಂತ ಹೇಳಕ್ಕಾಗಲ್ಲ. ಚಾನ್ಸೇ ಇಲ್ಲ. ಚಾನ್ಸ್ ಇಲ್ಲ. ಓಕೆ, ನೀವೇನಂತೀರಿ ಯಜಮಾನ್ರೆ? ಇಬ್ಬರು ಇದ್ದಾರೆ ಸರ್, ಇಬ್ಬರು ಯಾರು ಬರ್ತಾರೋ ಹೇಳಕ್ಕಾಗಲ್ಲ. ಇಬ್ಬರಿಗೂ ಫೈಟ್ ಜೋರಿದೆ? ಫೈಟ್ ಇದೆ. ಯಾಕೆ ಹಂಗೆ ಅಷ್ಟು ಫೈಟು? ಫೈಟ್ ಅಂದರೆ ಇಬ್ಬರು ಅಲ್ಲಿ ಕ್ಯಾಂಡಿಡೇಟ್ ಬೇರೆ ಕ್ಯಾಂಡಿಡೇಟ್ ಇಲ್ಲ, ಅದಕ್ಕೆ ಇಬ್ಬರು ಅವರು ಇಬ್ಬರೇ ಬರೋದು. ನೀವು ಒಂದು ವರ್ಷ ಒಬ್ರು, ಒಂದು ವರ್ಷ ಒಬ್ಬರನ್ನ ಗೆಲ್ಲಿಸ್ತಾ ಇದ್ರಿ? ಐದು ವರ್ಷ ಇಲ್ಲ, ಎರಡು ವರ್ಷ ರಮೇಶ್ ಕುಮಾರ್ ಗೆಲ್ಸಿದ್ರಿ, ಒಂದು ವರ್ಷ ಐದು ವರ್ಷ ಇವ್ರು ಬರ್ತಾ ಇದ್ರು. ಈ ಸರಿ ಯಾರು ಬರ್ತಾರೆ ಹೇಳಕ್ಕಾಗಲ್ಲ. ಯಾಕೆ ಅಷ್ಟು ಫೈಟ್ ಹಾಕಿ? ರಮೇಶ್ ಕುಮಾರ್ ಹತ್ತು ವರ್ಷ ಎಂಎಲ್ಎ ಆಗಿದ್ರು. ಯಾಗಿದ್ರೆ ಕೆಲಸ ಮಾಡಿದಾರ? ಕೆಲಸ ಮಾಡಿದ್ದಾರೆ. ಮತ್ತೆ ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ ಅವರಿಗೆ? ಇಬ್ಬರಿಗಿದೆ ಸರ್, ಯಾರು ಬರ್ತಾರೆ ಹೇಳಕ್ಕಾಗಲ್ಲ. ಮಾತ್ರ ಫೈಟ್ ಅಂತ ಯಾರಂತ ಹೇಳಕ್ಕಾಗಲ್ಲ. ಹೇಳಿ ಯಜಮಾನ್ರಿ, ಹೆಂಗಿದೆ ಸರ್ ಎಲೆಕ್ಷನ್? ಸರ್ ಈ ಸರಿ ವೆಂಕಟೇಶ್ವರ ರೆಡ್ಡಿ ಅವ್ರಿಗೆ ಚೆನ್ನಾಗಿದೆ, ಎರಡು ಸರಿ ಸೋತಿದ್ದಾರೆ ಅವರು, ಅನುಕಂಪ ಇದೆ ಅವ್ರಿಗೆ. ಈ ಸರಿ ಚೆನ್ನಾಗಿದೆ, ವೆಂಕಟೇಶ್ವರ ರೆಡ್ಡಿ ಅವ್ರು ಗೆಲ್ತಾರೆ ಅನ್ಸುತ್ತೆ ಸರ್. ಕುಮಾರಸ್ವಾಮಿ ಅವರು ಪಂಚರತ್ನ ಯೋಜನೆಗಳು ಜನಕ್ಕೆ ಇಷ್ಟ ಆಗಿದೆ, ರೈತರ ಪರವಾಗಿ ಅವರು ಎರಡು ಸರಿ ಸಾಲ ಮನ್ನಾ ಮಾಡಿದ್ದಾರೆ. ಕುಮಾರಸ್ವಾಮಿ ಅವ್ರ ಮೇಲೆ ಎಲ್ರಿಗೂ ಅಭಿಪ್ರಾಯ ಇರೋದ್ರಿಂದ ಇಲ್ಲಿ ವೆಂಕಟೇಶ್ವರ ರೆಡ್ಡಿ ಅವರು ಗೆಲ್ಬೋದು ಸರ್. ಈ ಸರಿ ಅವರು ಗೆಲ್ಬೋದು ಅಂತ ಗೆಲ್ತಾರೆ ಸರ್, ಅವ್ರು ಜನ ಅಭಿಪ್ರಾಯ ಆಗಿದೆ ಸರ್, ಗೆಲ್ತಾರೆ ವೆಂಕಟೇಶ್ವರ ರೆಡ್ಡಿ. ರಮೇಶ್ ಕುಮಾರ್ ಅವರು ಹತ್ತು ವರ್ಷ ಶಾಸಕರಾದ, ಎರಡು ಬಾರಿ ಆಯ್ಕೆ ಮಾಡಿದ್ರಿ. ಹೌದು. ಅವರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಕೆ ಸಿ ವೈಲಿ ನೀರು ತಂದಿದ್ದಾರೆ ಅನ್ನುವಂಥ ಮಾತು ಇದೆ, ಅದಕ್ಕೇನಂತೆ? ಬರಗಾಲ ಇದ್ದಾಗ, ಎಂಟು ವರ್ಷ ಬರಗಾಲ ಇದ್ದಾಗ ಅವಾಗ ಯಾವ ನೀರು ಇದ್ದಿಲ್ಲ. ಈಗ ಅವರು ಕೆ ಸಿ ವೈಲಿ ನೀರು ಬಿಟ್ಟಿದ್ರು, ಮಳೆ ಚೆನ್ನಾಗಾಗಿ ಎಲ್ಲ ಕೆರೆಗಳು ತುಂಬಿದೆ, ಎಲ್ಲ ಇದಿದೆ. ಈಗೇನು ಅದ್ರ ನೀರು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಹೌದು. ಈಗ ಮೂರನೇ ಹಂತದ ಇದಾಗಬೇಕಾಗಿತ್ತು, ಆಗಿಲ್ಲ. ಸರ್ಕಾರ ಅದರಲ್ಲಿ ವೈಫಲ್ಯ ಆಗಿದೆ. ಮೂರನೇ ಹಂತದ ಇದು ಮಾಡಿದಿರಿ, ಶುದ್ಧೀಕರಣ ಮಾಡಿದಿರಿ, ಆಗ ನೀರು ಚೆನ್ನಾಗಿರ್ತಾಯಿತ್ತು. ಈಗೇನು ಅಷ್ಟು ಕ್ವಾಲಿಟಿ ಇಲ್ಲ ಅನ್ನೋದು ನೀರು. ಓಕೆ ಸರ್. ತಾವೇನಂತೀರಿ ಸರ್, ಯಾಕಂದ್ರೆ ಬರೀ ವೆಂಕಟೇಶ್ವರ ರೆಡ್ಡಿ ರಮೇಶ್ ಕುಮಾರ್ ಅಂತಾರೆ, ಬೇರೆ ಯಾರು ಇಲ್ವ? ಅವರೇ ಇಬ್ಬರ ಇಲ್ಲ ಸರ್ ಈ ತಾಲೂಕಲ್ಲಿ, ಅವರಿಬ್ಬರಿಗೇನೆ ಇರೋದ, ಬೇರೆಯವ್ರಿಗೆ ಯಾರಿಗೂ ಅವಕಾಶ ಇಲ್ಲ. ಅಂದ್ರೆ ನಮ್ಮ ರಮೇಶ್ ಕುಮಾರ್ ಸಾಹೇಬ್ರು ನೀರದೆಲ್ಲ ಮಾಡೋರಲ್ಲ, ಒಳ್ಳೆ ಕೆಲಸನೆ, ಬಟ್ ಅಭಿವೃದ್ಧಿನೂ ಚೆನ್ನಾಗಿ ಮಾಡ್ತಾವ್ರೆ. ನೆಕ್ಸ್ಟ್ ಅವರೇ ಬರ್ತಾರೆ ಸರ್. ಅವರೇ ಬರೋದು? ಹೌದು. ವೆಂಕಟೇಶ್ವರ ರೆಡ್ಡಿ ಅವರಿಗೆ ಅವಕಾಶ ಇಲ್ಲ? ಇಲ್ಲ ಸರ್. ಅವರು ಗೆಲ್ತಾರೆ ಅಂತೀರಿ? ಹೌದು ಸರ್, ಗೆಲ್ತಾರೆ. ಅವಕಾಶ ಇದೆ? ಇದೆ. ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಸರ್. ನೋಡ್ರಿ ಊರುಗಳಲ್ಲಿ ಹೋಗಿ ನೋಡ್ರಿ, ಸಿ ಸಿ ರಸ್ತೆ ಇರ್ಬೋದು, ನೀರು ಇರ್ಬೋದು, ನೋಡಿ ರೋಡ್ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬೇರೆ ಇನ್ನೇನು ಮಾಡ್ಬೇಕಲ್ರಿ? ಮನೆಗಳು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸರ್. ಚೆನ್ನಾಗಿದೆ. ತಾವೇನಂತೀರಿ? ಜಿ ಕೆ ವೆಂಕಟೇಶ್ವರ ಗೆಲ್ಲುವ ಖಚಿತ ಸರ್. ವೆಂಕಟೇಶ್ವರ ರೆಡ್ಡಿ ಯಾಕೆ? ಈಗ ಕುಮಾರಣ್ಣ ಅವರು ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಪಂಚರತ್ನ ಯೋಜನೆ ಆಗ್ಬೋದು, ಜನತಾ ಜಲಧಾರೆ ಕಾರ್ಯಕ್ರಮ ಮಾಡಿದ್ರು, ನದಿ ಜೋಡಣೆ, ಎಲ್ಲದಕ್ಕೂ ಒತ್ತು ಕೊಡ್ತಾ ಇದ್ದಾರೆ. ಈಗ ರಾಷ್ಟ್ರೀಯ ಪಕ್ಷಗಳು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಜನ ನಿದ್ದೆ ಇದ್ರೆ ನೋಡ್ತಾ ಇದ್ರಲ್ಲ ಮೀಡಿಯಾದಲ್ಲಿ. ಈಗ ಕುಮಾರಸ್ವಾಮಿರ ನೇರ ಗೆದ್ದರೆ, ನಮ್ಮ ಸರ್ಕಾರ ಬಂದರೆ, ಪೂರ್ಣ ಬಹುಮತ ಬಂದರೆ, 123 ಸೀಟ್ ಬಂದರೆ, ನಾನೇನು ಮಾಡ್ತೀನಿ, ಪಂಚರತ್ನ ಯೋಜನೆ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಶಿಕ್ಷಣ, ನೈರ್ಮಲೀಕರಣ, ಉದ್ಯೋಗ,
ವಸತಿ ಆಸರೆ ಎಲ್ಲರಿಗೂ. ಅದಕ್ಕೋಸ್ಕರ ಜಿ ಕೆ ವೆಂಕಟೇಶ್ವರ ಗೆಲ್ಬಹುದು 100% ಸರ್. ಕೆಲವರು ರಮೇಶ್ ಕುಮಾರ್ ಪರವಾಗಿ ಮಾತಾಡಿದ್ರೆ, ಮತ್ತೆ ಕೆಲವರು ವೆಂಕಟೇಶ್ವರ ರೆಡ್ಡಿ ಅವರ ಪರವಾಗಿ ಮಾತಾಡಿದ್ರು, ಮತ್ತೆ ಕೆಲವು ಹಿರಿಯರು ಕೂತವರು ಹೇಳಕ್ಕಾಗಲ್ಲ ಇಬ್ಬರ ನಡುವೆ ಫೈಟ್ ಇದೆ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ರು. ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ಮಿಶ್ರವಾದ ಅಭಿಪ್ರಾಯ. ಕೆಲವರು ಸ್ವಲ್ಪ ಒಲವು ಕೆಲವರ ಕಡೆ ಜಾಸ್ತಿ ಆದರೆ ಮತ್ತೆ ಮತ್ತವ್ರ ಕಡೆ ಕೂಡ ಒಲವನ್ನು ವ್ಯಕ್ತಪಡಿಸಿದ್ರು. ನೋಡೋಣ ಇನ್ನೂ ಬೇರೆ ಕಡೆ ಹೋಗಿ ಏನು ಅಭಿಪ್ರಾಯಗಳು ವ್ಯಕ್ತ ಆಗ್ತವೆ ಅನ್ನೋದನ್ನ. ಇಲ್ಲಿ ಸಾಕಷ್ಟು ಜನ ರೈತರು ನನಗೆ ಕಂಡ್ರು, ಹಾಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಇಲ್ಲಿವರೆಗೆ ಬಂದಿದ್ದೀನಿ. ಕುತ್ಕೊಳ್ಳಿ ಸರ್, ತೊಂದರೆ ಇಲ್ಲ, ಆರಾಮಾಗಿ ಕುತ್ಕೊಳ್ಳಿ. ನೀವು ಕುತ್ಕೊಳ್ಳಿ, ನಾವು ಕುತ್ಕೊಳ್ತೀನಿ, ತೊಂದರೆ ಇಲ್ಲ. ಯಜಮಾನ್ರೆ ನಮಸ್ಕಾರ. ನಮಸ್ಕಾರ ಸ್ವಾಮಿ. ನಮಸ್ಕಾರ. ಹೇಗಿದೆ ಸರ್ ಈ ಬಾರಿ ಶ್ರೀನಿವಾಸಪುರದಲ್ಲಿ ಎಲೆಕ್ಷನ್ ಹೇಗಿದೆ ಸರ್? ಈ ಸಾರಿ ನಮಗೆ ಹೇಳುವುದೇನು, ನಮ್ಮ ಜಿ ಕೆ ವೆಂಕಟೇಶ್ವರಿ ಅವರು ಒಳ್ಳೆಯವರು ಪಾಪ. ನಾವು ಯಾವಾಗಲೂ ಕಾಂಗ್ರೆಸ್ ಪಾರ್ಟಿ ಅವರು ನಾವು, ಆದರೆ ಇವರು ಒಂದು 15 ವರ್ಷದಿಂದ ಏನು ಕೆಲಸ ಮಾಡಿಲ್ಲ. ಎಲೆಕ್ಷನ್ ಟೈಮ್ ಬರ್ತಾರೆ, ಒಂದು ಪೈಪ್ ಲೈನು, ಒಂದು ಡ್ರೈನು, ಅದು ಅಂತಾರೆ, ಬಿಲ್ ಮಾಡ್ಕೊಳ್ತಾರೆ, ಕಾಸು ಮಾಡ್ಕೊಳ್ತಾರೆ, ಜನರಿಗೆ ಏನು ಸ್ಪಂದಿಸಲ್ಲ, ಏನು ಮಾಡ್ತಾ ಇಲ್ಲ. ರಮೇಶ್ ಕುಮಾರ್ ಏನು ಮಾಡ್ತಾ ಇಲ್ಲ ಪಾಪ. ಇವ್ರು ಯಂಗ್ಸ್ವಾಡಿ ಅವರು ಒಳ್ಳೆಯವರು, ಯಾವುದೋ ಒಂದು ಟೇಸ್ಟ್ನೋ ಗೀಸ್ನೋ ಆಳೋ ಪಾಲ ನಾವು ಫೋನ್ ಮಾಡ್ತೀವಿ. ನಾವು ರೈತರು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಪಾಪ. ಫೋನ್ ಮಾಡ್ತೀವಿ, ಫೋನ್ ತಗೊಳ್ತಾ ಮಾತಾಡ್ತಾರೆ, ಹೋಗಪ್ಪ ಟೇಸ್ಟ್ ಅಂತಾರೆ, ಹೋಗಿದ್ರೆ ನಮ್ಗೆ ಸಹಾಯ ಮಾಡ್ತಾರೆ. ಈತನೋ ರೌಡಿದ ಮಾಡಿಸ್ತಾನೆ, ತಿಡ್ಲಿಕ್ಸ್ತಾನೆ, ಓಟ್ ಹಾಸ್ಕೊಳ್ತಾನೆ. ಅದಕ್ಕೆ ನಾವು ಈ ಸಾರಿ ಕಾಂಗ್ರೆಸ್ ಓಟ್ ಹಾಕಲ್ಲ, ಜೆ ಡಿ ಎಸ್ ಓಟ್ ಹಾಕ್ತೀವಿ. ಸರ್ ಹೇಗಿದೆ ಸರ್ ಈ ಬಾರಿ ನಿಮ್ಮ ಅಕ್ಕಡ? ಸರ್ ನಮ್ಮದು ಈ ಕಡೆ ಇಲ್ಲಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ, ನಾವು ಆಂಧ್ರ ಗಡಿ ಭಾಗದಲ್ಲಿದ್ದೀವಿ. ರಮೇಶ್ ಕುಮಾರ್ ಅವರು ಏನು ಬೇಕೋ ಎಲ್ಲ ಮಾಡ್ಕೊಂಡಿದ್ದಾರೆ, ಲೂಟಿ ವೆಂಕಟೇಶ್ವರ ರೆಡ್ಡಿ ಅವರೆಲ್ಲ ಮಾರ್ಕೊಂಡ್ರ ಇದು ಮಾಡ್ಕೊಂಡು ಬಂದಿದ್ದಾರೆ ಅಷ್ಟೇ, ಅವ್ರ ಸ್ವಂತಕ್ಕಂತ ಯಾವುದು ಏನು ಮಾಡಿಲ್ಲ. ಇವರೆಲ್ಲ ಬರೀ ಬೋಗಸ್ ಮಾಡ್ಕೊಂಡು ಅವ್ರನ್ನೆತ್ತಿ ಇವ್ರ ಮೇಲೆ ಹಾಕೋದು, ಇವ್ರನ್ನೆತ್ತಿ ಅವ್ರ ಮೇಲೆ ಹಾಕೋದು, ಅವ್ರ ಬೇಳೆ ಬೇಯಿಸ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಬಾರಿ ಖಂಡಿತವಾಗ್ಲೂ ಜಿ ಕೆ ವೆಂಕಟೇಶ್ವರ ಅವರು ಗೆಲ್ತಾರೆ. ಗೆಲ್ತಾರೆ. ತಮ್ಮ ಅಭಿಪ್ರಾಯ ಏನಿದೆ ಸರ್, ಯಾರು ಪರವಾಗಿದೆ ಈ ಬಾರಿ ಒಲವು? ಸರ್ ಈ ಬಾರಿ ಅನುಕಂಪ ಆಧಾರದ ಮೇಲೆ ಜಿ ಕೆ ವೆಂಕಟೇಶ್ವರ ರೆಡ್ಡಿಗೆ ಇದೆ. ಸನ್ಮಾನ್ಯ ಕೆ ಆರ್ ರಮೇಶ್ ಕುಮಾರ್ ಅವರು, ಕೆ ಎಚ್ ಮುನಿಯಪ್ಪನವರ ಇದ್ರ ಮೇಲೆ ಜಿ ಕೆ ವೆಂಕಟೇಶ್ವರ ರೆಡ್ಡಿ ಅವರೇ ಗೆಲ್ಸ್ಬೋದು. ಅಲ್ಲ, ಮುನಿಯಪ್ಪ ಅವರಿಗೂ ವೆಂಕಟೇಶ್ವರ ರೆಡ್ಡಿ ಅವ್ರಿಗೆ ಏನು ಸಂಬಂಧ? ಸಂಬಂಧ ಅಂದ್ರೆ ಮನೆ ಇವರು ಕಾಂಗ್ರೆಸ್ ಅವ್ರು ಜೆಡಿಎಸ್. ಜೆಡಿಎಸ್ ಇದ್ರು ಲೋಕಸಭೆ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಅವರ ಪಾತ್ರ ಜಾಸ್ತಿ ಇತ್ತು, ಅದರಿಂದ ಈ ಸಾರಿ ಕೆ ಎಚ್ ಮುನಿಯಪ್ಪನವರು ಕೈ ಕೊಡಬಹುದು ಹಿನ್ನೆಲೆಯಲ್ಲಿ ಜಿ ಕೆ ವೆಂಕಟೇಶ್ವರ. ಓ, ಲೋಕಸಭೆ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಮುನಿಯಪ್ಪನ ಕೈ ಕೊಟ್ಟರು, ಈ ಬಾರಿ ಮುನಿಯಪ್ಪ ರಮೇಶ್ ಕುಮಾರ್ ಕೈ ಕೊಡ್ತಾರೆ ಅಂತ? ತಾವೇನಂತೀರಿ ಯಜಮಾನ್ರೆ? ಈ ಸರ್ತಿ ವೆಂಕಟೇಶ್ವರ ರೆಡ್ಡಿನ ಗೆಲ್ಲೋದು ಯಾಕೆಲ್ಲ ಅವ್ರ ಹೆಸರು ಯಾಕೆ ಹೇಳ್ತೀರಿ? ಬೇರೆ ರಮೇಶ್ ಕುಮಾರ್ ಕೆಲಸ ಮಾಡಿದಾರೆ, 10 ವರ್ಷ ಮಿನಿಸ್ಟರ್ ಆಗಿದ್ರು, ಸ್ಪೀಕರ್ ಆಗಿದ್ರು. ಸ್ವಾರ್ಥ ರಾಜಕೀಯ ಅವ್ರದ್ದು, ಅವ್ರು ಏನು ಬಂದು ಮಾಡಿ ಇದೇನಿಲ್ಲ, ಅವ್ರು ಒಂದು ಗುಂಪುಗಾರಿಕೆ ಮಾಡಿಕೊಂಡು ಅವರು ಇದು ಮಾಡಿಕೊಂಡು ಇದು ಮಾಡ್ತಾ ಇದಾರೆ. ಅದು ಅದಕ್ಕೋಸ್ಕರ ನಾವು ಲೈಕ್ ಮಾಡಲ್ಲ ಅವ್ರನ್ನ. ಓಕೆ, ಹಾಗಾದ್ರೆ ಸರಿ, ಅವಕಾಶ ಜೆ ಡಿ ಎಸ್ಗೆ ಇದೆ. ಬೇರೆ ಪಾರ್ಟಿ ಆಮ್ ಆದ್ಮಿ ಬಿ ಜೆ ಪಿ ಇಲ್ಲ, ಯಾವೂ ಇಲ್ಲ. ಅವ್ರ್ಯಾರು ಫೈಟಿಗೆ ಬರಲ್ಲ? ಫೈಟ್ಗೆ ಯಾರು ಬರೋದಿಲ್ಲ. ಇವರಿಬ್ರದ್ದೇ ಫೈಟ್? ಇವರಿಬ್ರದ್ದೇ ಫೈಟ್. ಹೇಳಿ ಸರ್, ಏನಿದೆ ಬರೀ ರಾಜಕಾರಣ ನಿಮ್ಗೆ? ಸರಿ ಸರಿ, ವೆಂಕಟೇಶ್ವರ ರೆಡ್ಡಿ ಬರ್ಬೋದು. ಯಾಕೆ? 90% ಬರ್ತಾರೆ. ಯಾಕೆ? ಯಾಕೆಂದ್ರೆ ರಮೇಶ್ ಕುಮಾರ್ ಏನು ಮಾಡಿಲ್ಲ, ಮಾಡೋರೇ ಇಲ್ಲ ಅಂದಿಲ್ಲ. ಈ ಬೆಂಗಳೂರಿಂದ ರಿಸೋರ್ಸ್ ಮಾಡಿರೋದು, ಬಾತ್ರೂಮ್ ಹೋಗಿ ನೀರು ಎತ್ಕೊಬರೋದು, ರೈತರಿಗೆ ಹಾಕೋದು, ಅರ್ಥಾಯ್ತಾ? ಅಂತ ಕೆಲಸಗಳು ಮಾಡೋರೆ. ಈ ರೋಡು ಮನೆ ಊರಿಗೆ ಬೋರು ಏನು ಮಾಡಿಲ್ಲ, ಅರ್ಥಾಯ್ತಾ? ಬರೀ ಮೋಸ. ಅದರಿಂದ ಪಕ್ಕ ವೆಂಕಟೇಶ್ವರ ರೆಡ್ಡಿ ಬರ್ತಾರೆ ಸರ್. ಅವರೇ ಗೆಲ್ತಾರೆ. ಅವರೇ ಗೆಲ್ತಾರೆ. ಅಂದ್ರೆ ಇವರ ಕೆಲಸ ಮಾಡಿಲ್ಲ ಅಂತ ನೀವು ಹೇಳಿದಾಗ? ಏನು ಮಾಡಿಲ್ಲ. ಕೆಸಿಬಿಯಲ್ಲಿ ನೀರು ತುಂಬಿದ್ರೆ ಮಾಡೋರೆ, ಅದೇ ಬಾತ್ರೂಮ್ ನೀರು ಎತ್ಕೊಂಡ್ಬಂದು ಇಲ್ಲಿ ಬೆಂಗಳೂರು ಊರೆಲ್ಲ ಹಳ್ಳಿ ಕಡೆ ಬಿಡ್ತಾವ್ರೆ. ರಿಸೋರ್ಸ್ ಮಾಡಿರೋ ನೀರು ಎತ್ಕೊಂಡ್ಬಂದು ಇಲ್ಲಿ ಬಿಡ್ತಾರೆ. ಬೆಂಗಳೂರಲ್ಲಿ ಬೇಡ ಅಂತ ಸಾಕು ನೀರು, ಆ ನೀರು ಎತ್ಕೊಂಡ್ಬಂದು ಹಳ್ಳಿ ಕಡೆ ಬಿಡ್ತಾವ್ರೆ ಅಷ್ಟೇ, ಅದನ್ನೇನಿಲ್ಲ. ಶ್ರೀನಿವಾಸಪುರ ಅಖಾಡದಲ್ಲಿ ರಮೇಶ್ ಕುಮಾರ್ ಅವರ ಸಾಂಪ್ರದಾಯಿಕ ಎದುರಾಳಿ ಆಗಿರ್ತಕ್ಕಂಥ ಜೆ ಡಿ ಎಸ್ನ ವೆಂಕಟಶಿವರೆಡ್ಡಿ ಈಗ ನನ್ನ ಜೊತೆ ಬುಲೆಟ್ನಲ್ಲಿದ್ದಾರೆ. ವೆಂಕಟಶಿವರೆಡ್ಡಿ ಅವರು ನಮಸ್ಕಾರ. ಯಾಕೆ ಸರ್ ಹೇಗಿದೆ ಚುನಾವಣೆ ಟ್ರೆಂಡ್ ಈ ಬಾರಿ? ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಜನ ಯಾಕೆ ನಿಮ್ಮನ್ನೇ ಆಯ್ಕೆ ಮಾಡಬೇಕು ಈ ಬಾರಿ? ನಾನು ಸುಮಾರು 40 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾನೆ ಜನರ ಜೊತೆ. ಇಲ್ಲಿ ಅವರ ಮನೆಮಗನಂತೆ ನಾನು ಕೆಲಸ ಮಾಡ್ತಾ ಇದ್ದೇನೆ. ಯಾವತ್ತೂ ಕೂಡ ಅವರಿಗೆ ಅಧಿಕಾರ ನಾನು ಇರಲಿ ಅಧಿಕಾರ ಇಲ್ಲದೆ ಇರಲಿ, ಯಾವತ್ತೂ ಕೂಡ ಜನತೆಗೆ ಸ್ಪಂದಿಸಿ ಕೆಲಸ ಮಾಡಿದ್ದೇನೆ ಯಾವತ್ತೂ ಕೂಡ. ಜನ ಈ ಬಾರಿ ಯಾಕೆ ನಿಮ್ಮನ್ನ ಕೈ ಹಿಡಿತಾರೆ ಅಂತ ನಿಮಗೆ ಅನಿಸುತ್ತೆ? ಯಾಕೆ ಕೈ ಹಿಡಿತಾರೆ ನಿಮ್ಮನ್ನ ಅಥವಾ ನಿಮ್ಗೆ ಓಟ್ ಹಾಕ್ತಾರೆ ಅಂತ? ನಾನು ಯಾವತ್ತೂ ಕೂಡ ಜನಗಳಿಗೆ ಸುಳ್ಳು ಹೇಳಿಲ್ಲ, ಜನರನ್ನು ವಂಚನೆ ಮಾಡಿಲ್ಲ, ಬಡವರಿಗೆ ಯಾವತ್ತೂ ಕೂಡ ನಾನು ಒಳ್ಳೆ ಕೆಲಸಗಳನ್ನ ಮಾಡಿಕೊಟ್ಟಿದ್ದೀನಿ. ಯಾವತ್ತು ನಾನು ಎಮ್ ಎಲ್ ಆಗಿದ್ದಾಗ ಅನೇಕ ಮನೆಗಳು, ಅನೇಕ ಸೈಟುಗಳು, ಆವಾಗ ಒಳ್ಳೆ ಕಾರ್ಯಕ್ರಮಗಳಿತ್ತು,
ಇಲ್ಲ ಮಾಡಿದ್ದೇನೆ. ಇವತ್ತು ಜನತೆಗೆ ನೂರಾರು ಸಾವಿರಾರು ಬೋರ್ವೆಲ್ಸನ್ನು ಕೊರಿಸಿದ್ದೇನೆ. ಈ ಮನುಷ್ಯ 10 ವರ್ಷದಿಂದ ಒಂದು ಬೋರ್ವೆಲ್ ಎಷ್ಟು ಎಷ್ಟು ಜನಕ್ಕೆ ಅಥವಾ ಒಂದು ಅಲ್ಪಸಂಖ್ಯಾತರಿಗೆ ಅಥವಾ ಹಿಂದುಳಿದ ಜನಕ್ಕೆ ಒಂದು ಬೋರ್ವೆಲ್ ಕೂಡ ಕೊಡ್ತಿಲ್ಲ, ಒಂದು ಲೋನು ಕೊಟ್ಟಿಲ್ಲ. ರಮೇಶ್ ಕುಮಾರ್ ಅವರು ಕೆಸಿ ವ್ಯಾಲಿ ನೀರನ್ನು ತಂದ ಭಗೀರಥ ಅಂತಾರೆ ಕೆಲವರು, ಅದು ಅವರಿಗೆ ಪ್ಲಸ್ ಅಂತಲೂ ಕೆಲವರು ಹೇಳ್ತಾರೆ. ಅದು ಕೂಡ ಸರಿಯಾಗಿ 3 ಸಾರಿ ಫಿಲ್ಟರ್ ಮಾಡಿಲ್ಲ. ಇವು ದುರ್ದೈವ, ಎಲ್ಲ ಕಡೆ ಇವತ್ತು ತರಕಾರಿ ಬೆಳೆದವರಿಗೆ ಬೈಕೊಳ್ತಾ ಇದ್ದಾರೆ, ಅವ್ರಿಗೆ ಮಾರ್ಕೆಟ್ ಇಲ್ಲ. ಇವತ್ತು ಅನ್ಯಾಯ ಅನ್ಯಾಯ ಆಗಿದೆ ಅವರಿಗೆ. ಆ ನೀರು ಬರೀ ಅವರು ಅವರು ಮಾಡಿದ್ದೆಲ್ಲ, ಇದು ಡಿ ಕೆ ರವಿ ಮತ್ತು ಬೇರೆ ಎಲ್ಲ ಮುಖಂಡರು ಸೇರಿಕೊಂಡು ಮಾಡಿದ್ದು. ಇವರು ಬರೀ ಟೆಂಡರ್ ಟೈಮಲ್ಲಿ ಮಾತ್ರ ಭಾಗವಹಿಸಿದ್ದು ಅಷ್ಟೇ. ಆಯ್ತು ವೆಂಕಟೇಶ್ವರ ರೆಡ್ಡಿ ಅವರೇ, ನೀವು ಕಾನ್ಫಿಡೆಂಟ್ ಆಗಿ ಗೆಲ್ತೀವಿ ಅನ್ನೋ ಮಾತು ಹೇಳ್ತೀರಿ, ನಿಮಗೆ ಒಳ್ಳೇದಾಗ್ಲಿ. ಅಲ್ಲ, ಜನತೆ ಆಶೀರ್ವಾದ. ಓಕೆ ಆಯ್ತು ಸರ್, ನಿಮಗೆ ಜನತೆ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದೇನೆ. ಬಡ ಜನತೆಯನ್ನ ಎಲ್ಲ ವರ್ಗದ ಜನತೆಯನ್ನ ಗೌರವಿಸುತ್ತೇನೆ. ನಾನು ಇವತ್ತು ಎಲ್ಲ ಕಮ್ಯುನಿಟಿಗೆ ಸೇರಿದವನು ಅಂತ ಮನುಷ್ಯ ಅಂತ ನಾನು ಭಾವಿಸಿದ್ದೇನೆ. ಓಕೆ ಆಯ್ತು ಸರ್, ಆಲ್ ದಿ ಬೆಸ್ಟ್ ಸರ್, ತಮ್ಗೆ ಒಳ್ಳೇದಾಗ್ಲಿ ಸರ್. ಹೇಗಿದೆ ಸರ್ ನಿಮ್ಮ ಶ್ರೀನಿವಾಸಪುರದಲ್ಲಿ ಈ ಬಾರಿ ಎಲೆಕ್ಷನ್ ಹೇಗಿದೆ ಸರ್? ಈ ಬಾರಿ ತುಂಬಾ ಫೈಟ್ ಇದೆ. ಯಾರ್ಯಾರಿಗೆ ಅಂದ್ರೆ ಸ್ವಾಮಿಗೆ, ರೆಡ್ಡಿಗೆ, ಅದರಲ್ಲಿ ಎಸ್ಎಲ್ಎನ್ ಅವರು ಇದ್ದಾರೆ, ಮಂಜುನಾಥ್ ಅವರು ಬಿಜೆಪಿ ಅವರಿಗೆ, ಮತ್ತೆ ಇವರು ಗುಂಜೂರು ಶ್ರೀನಿವಾಸ ರೆಡ್ಡಿ ಅಂತ ಅವ್ರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ, ನೋಡ್ಬೇಕು ಏನಾಗತ್ತೇನೋ. ಫೈಟ್ ಇರೋದಲ್ಲ ರಮೇಶ್ ಕುಮಾರ್ ಶಿವರೆಡ್ಡಿ ಅವರಿಗೆ. ಒಂದ್ ನಿಮಿಷ, ನಮ್ಗೆಲ್ಲ ರಮೇಶ್ ಕುಮಾರ್ ಬರಬೇಕು. ರಮೇಶ್ ಕುಮಾರ್ ಬರಬೇಕು, ನಿಮ್ಮ ಅಭಿಪ್ರಾಯ? ನಮ್ಮ ಅಭಿಪ್ರಾಯ ಫೈಟ್ ಇರೋದು ಜೆಡಿಎಸ್ಗೆ, ಕಾಂಗ್ರೆಸ್ಗೆ. ಸರ್ ಶ್ರೀನಿವಾಸ ಎಲೆಕ್ಷನ್ ಏನು ನಿರೀಕ್ಷೆ ಮಾಡಂಗೆ ಇಲ್ಲ, ಯಾಕಂತಂದ್ರೆ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನ ಮೆಚ್ಚಿ ಜನ ನಿರ್ಧಾರ ಮಾಡೋದು. ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಇರೋ ಲೆಕ್ಕದಲ್ಲಿ ಇವಾಗ ಈ ಕ್ಷೇತ್ರಕ್ಕೆ ಏನ್ ಬೇಕಂದ್ರೆ ಸರ್, ಒಬ್ಬ ವಿದ್ಯಾವಂತರು ಬೇಕು, ವಿದ್ಯಾವಂತ ಅಂತ ಶಾಸಕರು ಬೇಕು, ಮತ್ತೆ ಅಭಿವೃದ್ಧಿಯ ಅಧಿಕಾರರು ಬೇಕು. ಇಲ್ಲಿ ಏನು ಕಡಿಮೆ ಇದೆ ಅಂತ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಸೌಲಭ್ಯನ ಮಾಡಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಬೇರೆ ವಿಧಾನಸೌಧದಲ್ಲಿ ನಿಂತು ವಾಕ್ಚಾತುರ್ಯ ಉಳ್ಳಂಥ ಏಕೈಕ ವ್ಯಕ್ತಿ ಅಂದರೆ ರಮೇಶ್ ಕುಮಾರ್ ಒಬ್ಬರಿಗೆ. ಪಕ್ಕ ಟೆನ್ಷನ್ ತಗೊಳಂಗಿಲ್ಲ ಈ ಸರಿ, ಖಂಡಿತ ಗೆದ್ದೇ ಗೆಲ್ತಾರೆ ರಮೇಶ್ ಕುಮಾರ್. ರಮೇಶ್ ಕುಮಾರ್ 100% ಗೆಲ್ತಾರೆ. ಫೈಟು ವೆಂಕಟೇಶ್ವರ ರೆಡ್ಡಿ ಮತ್ತು ರಮೇಶ್ ಕುಮಾರ್ಗ ಸರ್? ಕನೇರ ಅಲ್ಲ, ಹೋದ ಸರಿ 2018 10,000 ಲೀಡಲ್ ಗೆದ್ದಿದ್ರು, ಈಗ 20,000 ಲೀಡಲ್ ಗೆಲ್ತಾರೆ ಸರ್. 20,000 ಲೀಡಲ್ ಖಂಡಿತ ಗೆಲ್ತಾರೆ. ಕೆಲಸಗಳ ಮೇಲೆ ಓಟ್? ಕೆಲಸಗಳ ಮೇಲೆ ಓಟ್ ಸರ್. ಕೆಸಿವೆಲ್ ನೀರಾಗಿರ್ಬೋದು, ಸಿಸಿ ರಸ್ತೆಗಳಾಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಸ್ತ್ರೀಶಕ್ತಿ ಸಂಘಗಳ ಸಾಲ ಸೌಲಭ್ಯ ಆಗಿರ್ಬೋದು, ಮನೆಗಳಾಗಿರ್ಬೋದು, ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಶ್ರೀನಿವಾಸರು ಕೊಟ್ಟರಂಥ ಮನೆಗಳ ಸೌಲಭ್ಯ ಯಾವ ರಾಜ್ಯದಲ್ಲೂ ಕೊಟ್ಟರಲ್ಲ, ಯಾವ ತಾಲೂಕಲ್ಲೂ ಕೊಟ್ಟರಲ್ಲ, ಯಾವ ಡಿಸ್ಟಿಕಲ್ಲೂ ಕೊಟ್ಟರಲ್ಲ ಸರ್. ಅಭಿವೃದ್ಧಿ ಮೆಚ್ಚಿ ಇಲ್ಲಿ ಮತ ಡಿಸೈಡ್ ಮಾಡ್ತಾರೆ ಹೊರತು ಯಾವುದೇ ಜಾತಿ ರಾಜಕಾರಣ ಏನು ನಡೆಯಲ್ಲ ಸರ್ ಇಲ್ಲಿ. ಯಾಕೆ ರಮೇಶ್ ಕುಮಾರ್ ಅವರು? ಅಭಿವೃದ್ಧಿ ಇದೆ, ದಯವಿಟ್ಟು ಸೈಡ್ ಬನ್ನಿ. ಒಳ್ಳೆ ವ್ಯಕ್ತಿ, ಸಿಎಂ ಕ್ಯಾಂಡಿಡೇಟ್ ಅವರು, ನಮ್ಮ ಸ್ಟೇಟ್ಗೆ ಸಿಎಂ ಕ್ಯಾಂಡಿಡೇಟ್ ರಮೇಶ್ ಕುಮಾರ್. ಸಿಎಂ ಕ್ಯಾಂಡಿಡೇಟ್ ಅವರು, ಅಷ್ಟು ಇದಿದೆ ಅವರು, ಅಷ್ಟು ಪವರ್ ಇದೆ. ಪವರ್ ಇದೆ. ಓಕೆ, ಹಾಗಾದ್ರೆ ಈ ಸರಿ ಗೆಲ್ತಾರೆ? ಫೈಟ್ ಇಲ್ವಾ? ಫೈಟ್ ಇದೆ, ಗೆಲ್ತಾರೆ. ಫೈಟ್. ಓಕೆ ಸರ್, ನೋಡೋಣ. ಹಾಗೆ ಇನ್ನು ಸಾಕಷ್ಟು ಜನ ಯಜಮಾನ್ರು. ನೀವೇನಂತೀರಿ? ನಾವು ಜೆಡಿಎಸ್. ಜೆಡಿಎಸ್? ಓಕೆ. ಯಾಕೆ ಜೆಡಿಎಸ್? ಜೆಡಿಎಸ್ ಓಟ್ ಹಾಕದೆ ಹೋಗಿ ನಾವು ಜೆಡಿಎಸ್ ಗೆಲ್ತಾರೆ. ರಂಚಿವ ರೆಡ್ಡಿ ಗೆಲ್ತಾರೆ. ಯಾಕೆ ಗೆಲ್ತಾರೆ? ನಾವು ಓಟ್ ಅವ್ರಿಗೆ ಹಾಕೋದು ಗೆಲ್ತಾರೆ ಅಷ್ಟೇ. ಯಾಕೆ ಅಂತಿಲ್ಲ, ಬಟ್ ಅವರಿಗೆ ಓಟ್ ಹಾಕೋ. ಎರಡು ಸರಿ ಸೋಲಿಸಿದ್ದಾರೆ, ಈ ಸಲ ಗೆಲ್ತಾರೆ. ಈಗ ಗೆಲ್ತಾರೆ. ಗೆಲ್ತಾರೆ. ತಾವೇನಂತೀರಿ ಯಜಮಾನ್ರೆ? ರಮೇಶ್ ಕುಮಾರ್ ಸಾಹೇಬರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ನೀರು ತರಿಸಿದ್ದಾರೆ, ಮನೆಗಳು ಕೊಟ್ಟಿದ್ದಾರೆ, ಸಂಘಗಳು ದುಡ್ಡು ಕೊಟ್ಟಿದ್ದಾರೆ, ಅವರೇ ಬರ್ತಾರೆ 99 ಭಾಗ. ಜೆಡಿಎಸ್ ಇಂದ ಫೈಟ್ ಇದೆಯಾ? ಜೆಡಿಎಸ್ ಇಂದ ಫೈಟ್ ಇದೆ. ಇಲ್ಲಿ ಇಲ್ಲಿ ಕೆಲಸ ಮಾಡಿದ್ದಾರೆ ಇವರು, ರಮೇಶ್ ಕುಮಾರ್ ಸಾಹೇಬರೇ ಬರ್ತಾರೆ. ರಮೇಶ್ ಕುಮಾರ್ ಸಾಹೇಬರು ಬರ್ತಾರೆ. ಓಕೆ ನೋಡ. ಹಾಗೆ ಪಬ್ಲಿಕ್ ಪೋಲಿಂಗ್ ಸರ್ ಕೂಡ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಅಲ್ಲಿ ಜನರ ಅಭಿಪ್ರಾಯ ಏನಿರುತ್ತೆ ಅನ್ನೋದನ್ನು ಕೂಡ ಒಂದು ಪಬ್ಲಿಕ್ ಪೋಲಿಂಗ್ನಲ್ಲಿ ಒಂದು ಮತವನ್ನು ಹಾಕಿಸುವ ಮೂಲಕವಾಗಿ ಯಾರ ಪರವಾಗಿ ಜನ ಒಲವನ್ನು ತೋರಿಸ್ತಾರೆ ನೋಡ. ಇದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಬ್ಲಿಕ್ ಬ್ಯಾಲೆಟ್ ಮತ್ತು ಪಬ್ಲಿಕ್ ಬೂತ್ನಲ್ಲಿ ಅವರು ಮತವನ್ನು ಚಲಾಯಿಸಿದ್ದಾರೆ. ಬೇರೆ ಬೇರೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದಂಥವ್ರು ಕೂಡ ಮತವನ್ನು ಚಲಾಯಿಸಿದ್ರು. ಯಾರಿಗೆ ಎಷ್ಟು ಮತ, ಇದು ಹಾಗೆ ಸಸ್ಪೆನ್ಸ್ ಆಗಿರುತ್ತೆ. ಕಾರಣ ಏನು ಅಂದರೆ ಚುನಾವಣೆಗೆ ಮುಂಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜನರ ಒಲವು ಏನಿದೆ ಅನ್ನೋದನ್ನ ಕೂಡ ಒಂದು ಕೌಂಟ್ ಮಾಡಿರ್ತೀವಿ, ಆನಂತರ ಕೂಡ ಅದನ್ನು ತಿಳಿಸ್ತೀವಿ. ಹೋಗೋಣ ಬನ್ನಿ, ಶ್ರೀನಿವಾಸಪುರ ಬ್ಯಾಲೆಟ್ ಕೂಡ ಇಲ್ಲಿದೆ ನಮ್ಮ ಜೊತೆ. ಪಬ್ಲಿಕ್ ಪೋಲಿಂಗ್ನಲ್ಲಿ ಸಾಕಷ್ಟು ಜನ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಮತದಾರರು ಮತವನ್ನು ಚಲಾಯಿಸಿದ್ದಾರೆ. ಹಾಗಾದರೆ ಯಾರಿಗೆ ಎಷ್ಟು ಮತ,
ಯಾರ ಪರವಾಗಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಮತದಾರರು ಒಲವನ್ನ ತೋರಿಸಿದ್ದಾರೆ. ನಾವೀಗ ಎಲ್ಲವನ್ನು ಕೂಡ ಕೌಂಟ್ ಮಾಡ್ತೀವಿ, ಆದರೆ ರಿಸಲ್ಟ್ ಮಾತ್ರ ಪೆಂಡಿಂಗ್ ಇಡ್ತೀವಿ. ಅದು ಸಸ್ಪೆನ್ಸ್ ಆಗಿರುತ್ತೆ, ಆದರೆ ಯಾರಿಗೆ ಎಷ್ಟು ಮತ ಮಾತ್ರ ಈಗ ಕೌಂಟ್ ಆಗುತ್ತೆ. ಶ್ರೀನಿವಾಸಪುರದಲ್ಲಿ ಗೆಲುವಿನ ಸಿಹಿ ಸವಿಯುವವರು ಯಾರು? ಕಾಂಗ್ರೆಸ್ ವರ್ಸಸ್ ಜೆಡಿಎಸ್ ಜಿದ್ದಾಜಿದ್ದಿ ಕಾಳಗ. ಶ್ರೀನಿವಾಸಪುರದಲ್ಲಿ ಪಬ್ಲಿಕ್ ಮತಪೆಟ್ಟಿಗೆಗೆ ಬಿದ್ದ ಮತಗಳೆಷ್ಟು? ಶ್ರೀನಿವಾಸಪುರದಲ್ಲಿ ಇನ್ನೂ ಒಂದು ರೌಂಡ್ ಹೊಡೆಯಲಿರುವ ಬುಲೆಟ್ ರಿಪೋರ್ಟರ್. ಬುಲೆಟ್ ರಿಪೋರ್ಟರ್ ಕೊನೆ ಎಪಿಸೋಡ್ ನಲ್ಲಿ ಹೊರಬೀಳಲಿದೆ ಮೆಗಾ ರಿಸಲ್ಟ್. ಇದು ಆರಂಭವಷ್ಟೇ, ಇನ್ನು ಕ್ಲೈಮ್ಯಾಕ್ಸ್ ಬಾಕಿ ಇದೆ. ಶ್ರೀನಿವಾಸಪುರದಲ್ಲಿ ಮಾವಿನ ಹಣ್ಣು ಸಿಹಿ ಆದ್ರೂ ಕೂಡ ಇಲ್ಲಿನ ರಾಜಕಾರಣ ಸಿಹಿ ಮತ್ತು ಕಹಿಯ ಮಿಶ್ರಣದಂತಿದೆ. ಇಲ್ಲಿ ಮೇಲ್ನೋಟಕ್ಕೆ ರಮೇಶ್ ಕುಮಾರ್ ವರ್ಸಸ್ ವೆಂಕಟ ಶಿವರೆಡ್ಡಿ ನಡುವೆ ಫೈಟ್ ಇದ್ರೂ ಕೂಡ ಡೆಮಾಕ್ರಸಿಯಲ್ಲಿ ಯಾರು ಬೇಕಾದರೂ ಗೆದ್ದು ಬರಬಹುದು. ಆದರೆ ಕರ್ನಾಟಕದ ರಾಯಲ್ಸೀಮೆಯಲ್ಲಿ ಈ ಬಾರಿ ಆಧಿಪತ್ಯವನ್ನು ಸಾಧಿಸೋರು ಯಾರು? ಅದೇ ಈ ಕ್ಷಣದಲ್ಲಿರುವಂಥ ಸಾಕಷ್ಟು ಕುತೂಹಲ ಕೂಡ ಇದೇ. ಇವತ್ತಿನ ವಿಶೇಷ ನೆನಪಿರಲಿ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.